ಅಲ್ಲ ಹೋಯ್, ಮತ್ತೆ ಗನಗಿದ್ದೀರಾ? ಎಂತ ಮಾಡ್ತಿದ್ರಿ? ಕಾಫಿ ಕುಡ್ದಾತೇನಲ್ಲ? ನಂದು ಖಾಲಿ ಕಾಫಿ ಕುಡ್ದಾತು, ಖಾಲಿ ಕಾಫಿ ಕುಡ್ದಾತು. ಎಂತಕ ಮರ ಬಿಸಿಲು ಅಂದ್ರೆ ನೋಡಿ, ಎಲ್ಲ ಕಡೆ ಮಳೆ ಬತ್ತಾವೆ ಅಂತಾರಪ್ಪ. ಸುಳ್ಳು ಹೇಳ್ತಾರ ಬದ್ದು ಹೇಳ್ತಾರ ಗೊತ್ತಿಲ್ಲ, ನಮ್ಮಲ್ಲಿ ಮಳೆ ಇಲ್ಲ. ಏನು ಈ ಸಾರಿಗೆ ಬ್ಯಾಸ್ಗೆಲ್ಲಿ ಏನು ನೀರಿಲ್ಲೇನು, ಎಲ್ಲಿಗೆ ಹೋಗ್ಬೇಕೇನೋ ನಂಗಂತೂ ಗೊತ್ತಿಲ್ಲ. ಅದ್ರ ಮಧ್ಯೆ ಈ ನೀರಂದ ಒಟ್ಟು ನೀರು ಬಿಡ್ಬೇಕು, ಇಟ್ಟು ನೀರು ಬಿಡ್ಬೇಕು ಅಂತ ಟಿವಿಲಿ ತೋರಿಸ್ತಿರ್ತಾರಪ್ಪ. ನಮಗೆ ನೀರಿಲ್ಲ, ಬಿಡೋದಿಲ್ಲಿದ್ದವ, ಎಂತ ಮಾಡಿ ಹಾಕ್ತಾರ? ನಿಮ್ಮೂರಲ್ಲೆಲ್ಲ ಎಂಥದೇನೋ ನಂಗೆ ಗೊತ್ತಿಲ್ಲ, ನಮ್ಮ ಕಡೆ ನೀವು ಹೇಳ್ತೀರಿ ಹಿಂಸರೆಲ್ಲ ದರ್ಗುಡಿಸ್ತಾ ಇದ್ದಾರೆ, ದರ್ಗುಡಿಸ್ತಾನೆ ಕೊಟ್ಟಿಗೆ ಹಾಕ್ತಾ ಇದ್ದಾರೆ. ತಳು ಬಿದ್ದಿರ್ತಾವಲ್ಲ ಬ್ಯಾಸ್ಗೆಲಿ, ಗನ ಮಾಡಿ ಹತ್ತಾ ಗುಡಿಸಿದ ಹಡ್ಡಲೆಲ್ಲ ಈ ತಳು ಬಿದ್ದಿರ್ತಾವಲ್ಲ, ಗನ ಗೊಣಗೇವಂತೆ ತಂದು ಕೊಟ್ಟಿಗೆ ಹಾಕ್ತಾ ಇದ್ದಾರೆ ನೋಡಿ. ಸೊಪ್ಪು ಸೊಪ್ಪು ಕಡಿ, ಸೊಪ್ಪು ಕಡಿಯೋಕೆ ಆತಿಲ್ಲ ಈ ದಿನದಲ್ಲಿ, ಆ ನಮ್ಮನೆ ಮಳೆ ಸೊಪ್ಪು ಕಡಿಯೋಕ್ಕಾಗಲ್ಲ ಅಂತ ಹೇಳಿ ಬ್ಯಾಸ್ಗೆಲೆಲ್ಲ ಟ್ಯಾಕ್ ಮಾಡ್ಕೊಂಡು ಇರ್ತಿದ್ರಲ್ಲ ದರ್ಗು, ದರ್ಗಿನ ರಾಶಿಯಿಂದ ದರ್ಗು ಹಾಕೋದು. ಈ ದಿನದಲ್ಲಿ ನೋಡಿದ್ರೆ ದರ್ಗ ಗುಡ್ಸ್ ಚಂದ ಹಾಕ್ತಾ ಇದ್ದಾರೆ. ಪ್ರಪಂಚ ಎಲ್ಲಿಗೆ ಹೋಗಿ ಮುಟ್ಕಿತದೋ ಏನೋ ನಂಗಂತೂ ಗೊತ್ತಿಲ್ಲ. ಏನಂತ ಇದ ನಮ್ಮ ಪುಳ್ಳುಡ್ಗ ಮನೆ ಅಂದಿನ ಹೇಳ್ತಿದ್ದ, ಆದ್ರೂ ಸಹ ಅಮ್ಮ ಮಳೆ ಅಲ್ಲ ಆತೆ, ಅಜ್ಜಿ ಎಲ್ಲ ಬೇಡ್ಕೊಂಡ್ರಲ್ಲ ಅದು ದೇವ್ರು ಸುಮಾರು ದೂರದಲ್ಲಿರೋದಲ್ಲ, ಈ ಸತಿ ಅಲ್ಲಿಗೆ ಹೋಗಿ ಮುಟ್ಟಿದೆ, ಹಂಗೆ ಈ ಸತಿ ಮಳೆ ಕಮ್ಮಿ, ಈ ಸತಿ ಎಲ್ಲ ಬೇಡ್ಕಿತೀನಿ ಮುಂದಿನ ವರ್ಷ ಅನ್ನೋಟತ್ತಿಗೆ ಮಳೆ ಹಮ ಆಗ್ತದೆ ಅಂತ ಹೇಳಿ ಎಲ್ಲ ನಡ್ತಿದ್ರು. ಹಂಗೆ ಆಗದೆ ಆಗಿದೆ, ಏನು ಆಗ್ತದೆ ಏನೋ ನನಗಂತೂ ಗೊತ್ತಿಲ್ಲ ನೋಡಿ. ಹ್ಞೂ ಹ್ಞೂ ರೀ, ನಿಮ್ಮ ಹೆಸರು ಹೇಳ್ತೀನಿ ಬಿಟ್ಟರೆ ಅಂತ ಮಾಡಿರಾ? ಅಂದಿನಿಂದ ತಿಲ್ಲರ್ ಮನೆಗೆ ಬಂದಲ್ಲಿಂದ ಸೊಪ್ಪು ತಂದು ಹಾಕ್ಬೇಕು ಅಂತಿದ್ರಾ? ಅಂತೂ ಕಾಟ ತಳಿನಾರ್ದೆ ಏನೋ ಪಾಪಣ್ಣ ಒಂದು ದಾರಿ ಸೊಪ್ಪು ತಂದು ಹಾಕೇನೆ, ಬರ್ತದೆ ಇನ್ನೂ ಒಂದು ದಿನಕ್ಕೆ ಬೇಕಾದ್ರೆ ಹಾಕಕ್ಕೆ ಸಾಕು, ದನ ಏನು ಭಾಳ ಇಲ್ಲ ನಮ್ಮನೇಲಿ, ಏನು ಮೊದಲಿನಂಗಿಲ್ಲ ದನ ಸಾಕ್ತೀವಂದ್ರೆ. ಸೊಪ್ಪ ಏನು ಬರೀ ಸೊಪ್ಪೆ ಹಾಕದ, ಅವೇನು ತುಳು ದಂಚಿರ್ ಗೊಬ್ಬರ ಗನಗಾಗದ್ ಬೇಡ, ನಾವೇನು ಮಾರಲ್ಲ ಪಾರಲ್ಲ, ಕಾಟೆ ತೋಟಕ್ಕೆ ತಗೊಂಡೋಗಿ ಹಾಕದ. ಅದಾಗಿದೆ ಈಗ ನಿನ್ನೆ ಯಾರೋ ದುರ್ಗುಡ್ ಯಾರೇ ಅಂತ ಪ್ರೇಮ್ ಗುಡ್ಸದ್ ನೋಡ್ಯಾರ ಎಂಥದ, ಹಾಗಾಗಿ ದುರ್ಗ ಹಾಕನ, ದುರ್ಗ ಹಾಕನ ಅನ್ನೋದು ಉಂದೆಯ. ಏನು ದುರ್ಗ ಹಾಕನ ಅಂದರೆ ಏನು ಸ್ವಲ್ಪ ದೂರ ಗುಡಿಸ್ಬೇಕ ಒಂದು ಜಲ್ಲಿ ಆಗ್ಬೇಕಾರೆ. ನಂಗೆ ಸರ್ದಿಲ್ಲಪ್ಪ, ನಂಗೆ ಸೊಂಟ ಬೆನ್ನಿ ಅಂತ ಬರ್ತದೆ, ಸಾರ್ದಕ್ಕೆ ಪುರ್ಸೊತ್ತಿಲ್ಲ, ಪಾಪಣ್ಣ ಬಕ್ಕಿನ ಗುಡ್ಸವ ನಾವ. ಏನು ಒಂದು ಟಿಲ್ಲರ್ ದುರ್ಗ ಗುಡ್ಸೋದಂದ್ರೆ ಸ್ವಲ್ಪ ಹೊತ್ತು ಬೇಕಂದ್ರೆ, ಮಾತು ಕೇಳಲ್ಲ, ಏನು ಮಾಡ್ತಾರೋ ನೋಡ್ಬೇಕಂತ ಇದ್ದೀನಿ. ಹಾಂ ಎದ್ದು ಗೊಬ್ಬರ ಹಾಕಾತಾನೆ ಕೇಳ್ರ? ಇಲ್ಲ ಗೊಬ್ಬರ ಹಾಕಲ್ರಿ, ನಡಷ್ಟೊತ್ತಿಗೆ ಹಾಕಿದ್ರೆ ಆದಿತ್ತು, ನಮ್ಮ ಪಾಪಣ್ಣಗೆ ಆವಾಗ ಏನು ಕೆಲಸದ ಗೊತ್ತಾವತಿ ಪುರ್ಸೊತ್ತಿಲ್ಲ ಅಂದ ಗೊಬ್ಬರನೂ ತರಲ ಅಂತ ಇಲ್ಲ, ಒಂದು 4 ದಿನ ಬಿಟ್ಟು ಹಾಕೋಣ ಅಂತ ಹಾಕಿದ್ರೆ ಎಂತ ಘನ ನೀರೇ ಇಲ್ಲರಿ, ನೀರಿಲ್ಲದೆ ಗೊಬ್ಬರ ಹಾಕೋದಿಲ್ಲಿಂದ. ಏನು ಬಿಸಿಲು ಬರೋಕೆ ಹಾಕಿತ್ತಲ್ಲ, ಈ ಬಿಸಿಲಲ್ಲಿ ಬೇಡ, ಸ್ವಲ್ಪ ಇನ್ನು 4 ದಿನಕ್ಕೆ ಮಳೆ ಬರ್ತದಂತೆ, ಮಳೆ ಬಂದಮೇಲೆ ಹಾಕೋಣ ಅಂತ ಕೂತ, ಮಳೆಯೇ ಇಲ್ಲ, ಮಳೆಯೇ ಬತ್ತಕ್ಕಿಲ್ಲ ಅಂದ್ಬಿಡಿ. ಈಗ ಮೋಟ್ರೆಲ್ಲ ಬಿಚ್ಚಿ ಬಂದು ಇಟ್ಟಾಗಿದೆ ಮಳೆಗಾಲದಲ್ಲಿ, ಇನ್ನು ಹೊಸೂಟಿ ತಗೊಂಡಾಗಿ ಮೋಟ್ರಿ ಇಟ್ಟು ನೀರು ಬಿಟ್ಕೊಂಡು ಗೊಬ್ಬರ ಹಾಕ್ಬೇಕೇನು. ಅಲ್ಲ ಎರಡನೇ ಬೆಳೆ ಬೆಳೆಯೋ ಕತೆ ಆಗಿದೆ ನಮ್ಮದಿಲ್ಲಿ ನೀರಿಲ್ಲದೆ. ಹ್ಞೂ ಎರಡನೇ ಬೆಳೆ ಬೆಳೆಯೋ ಜೊತೆಗೆ ಇದೇ ಥರ ಮೋಟ್ರಲ್ಲೆಲ್ಲ ನೀರು ಬಿಟ್ಕೊಂಡು ಗೊಬ್ಬರ ಹಾಕೋದು ಮಾಡೋದು ಮಾಡ್ತಿದ್ರಲ್ಲ, ಈಗ ಮಳೆಗಾಲದ ಮಟ್ಟಿಗೆ ಹಿಂಗೆ ಮಾಡ್ಬೇಕಾದ ಕತೆ ಬಂದ್ಕು ಕೂತದೆ, ಏನಾಗ್ತದೆ ಏನೋ ನಂಗೆ ಗೊತ್ತಿಲ್ಲ ನೋಡಿ. ಹ್ಞೂ ಕಳೆ ಅಂದರೆ ಮಟ್ಟಿಗಿಂತ ಮೇಲೆ ಬಂದಂಗೆ ಬಂದವ್ರೆ. ನಾನು ನಿಮ್ಮ ಹೆಸರು ಅಜ್ಜನ ಕಾಟ ತಡಿ ನಾರದೆ ಹೋದೆ ಬಿಸಿಲಲ್ಲಿ ಮಂಡೆ ಕೊಟ್ಕೊಂಡು ಇಲ್ಲಕ್ಕಾಗದೆ ಹೋಗ್ಬಿಡ್ತಾವ, ಎಲ್ಲ ಒಂದು ಮಾರು ತೆಗೆದಿದ್ನೇನ ಅಷ್ಟೊತ್ತಿಗೆ ನಂಗೆ ಸಾಧಿಲ್ಲ ಪುಣಾತ್ಮ ಅಂತೇಳಿ ನೀರು ಕೊಟ್ಕೊಂಡು ದಡದ ಮೇಲೆ ಕೂತು ಹಂಗೆ ಬಂದೆ. ಈಗ ಹೊತ್ತಾರೆ ಮುಂಚೆ ಎದ್ದು ಹೋಗ್ಯಾರೆ ನಿಮ್ಮ ಹೆಸರು ಅಜ್ಜ, ಅದಕ್ಕೆ ಹೋಗೋದು ಬಿಸಿಲಲ್ಲಿ ಮಂಡೆ ಕೊಟ್ಕೊಂಡು ಕೀಳೋಕ್ಕಾಗಲ್ಲಲ್ಲ. ನೋಡಿದ್ರೆ ಏನು ಮನೆಗೆ ಬರ್ಬೇಕಾದ್ರೆ ಸಿಟ್ಟು ಹಾಯ್ತಿರ್ತಾರೆ, ನಾನು ಅತ್ಲಾಗ ಸಾಯಂಕಾಲ ಸುರಿಗಾರ ಹೋಗೋಣ ಅಂತ ಮಾಡ್ಕೊಂಡಿನಿ. ಸಾಯಂಕಾಲ ಅದು ನಮ್ಮದು ಗದ್ದೆ ಹೊರದಲ್ಲಿ ಆ ಕಡೆ ಈ ಕಡೆ ಮರ ಇಲ್ಲ ಮರ, ಬಿಸಿಲು ಇಳಿ ಬಿಸಿಲು ಹೊಡಿತಿರ್ತದೆ, ಕೀಳೋಕ್ಕಾಗಲ್ಲ ಆದರೂ ಕೀಳ್ಬೇಕು. ಈ ನೀರು ನಿಂತಿದ್ರೆ ಸ್ವಲ್ಪ ಕಳಿ ಎಲ್ಲ ಕಳಿತಿದ್ರೆ ನೀರ್ನಿಲ್ಲ, ಹಾಗಾಗಿ ಗನ ಬೇರು ಕೊಟ್ಕೊಂಡವೆ. ಅದರ ಮೇಲೆ ಏನಾದ್ರು ಗೊಬ್ಬರ ಕೊಟ್ಟರೆ ನಾವು ಗದ್ದೆ ಕುಯ್ಯಕ್ಕೆ ಹೋಗೋದೇ ಬೇಡ ಅಂದ್ಬಿಡಿ. ಹಾಗಾಗಿ ಈಗ ಗೊಬ್ಬರ ಹಾಕೋರೊಳಗೆ ಕಳೆ ಪೂರ್ತಿ ಕಿತ್ತು ಒಗ್ಸ್ಕಿಬೇಕು. ಸಾರ್ದಕ್ಕೂ ಹೇಳಿನಿ ಒಂದು ದಿವಸ ಎಂಥವ್ರು ಇದು ಮಾಡಿ ಕಳೆ ಗದ್ದೆ ಕಡೆ ಬರೋಕ್ಕೆ ಶುರು ಮಾಡು ಮರತಿ ಅಂದಿನಿ. ಪ್ರೇಮಿ ಗೊತ್ತಾವತಿ ಪ್ರತಿಯೊಬ್ಬರು ಕಳೆ ಕೀಳೋ ಕಳೀತಾ ಇದಾರ, ಅದಲ್ಲದೆ ಅದು 2-3 ಕಡೆ
ಅದನ್ನು ನಡ್ಕೊಂಡದೇ ನೈಸದೆ ಅದ್ರಗದ್ದೆ ಕಳೆ ಕೆತ್ತಿರ್ಬೇಕಲ್ಲ. ಹಂಗಾಗಿ ಎಂಥದ್ದು ಅದು ಬರೋದು ಕಾತ್ರಿಲ್ಲ, ಈಗ ನಾಳೆ ಎಲ್ಲ ನೋಡ್ಬೇಕು ಪಾಪಣ್ಣ ಬಂದು ಬಗ್ಗೆ ಅಂತ ಹೇಳ್ಬೇಕಂತ ಮಾಡೀನಿ, ನೋಡ್ಬೇಕಂತ ಮಾಡ್ತಾನಂತ. ಹಾಂ, ನಿಮ್ಮ ಕಡೆ ಜಲ ಒಡೆದದನ್ನ ಪಾರತತೆ ಕೇಳ್ತಿದ್ದೀರಿ. ಎಲ್ಲಪ್ಪ ಎಲ್ಲಿಂದ ನೀವು ಹೇಳ್ತಿರಲ್ಲ, ಎಲ್ಲ ಹದಿನೈದು ಸ್ನಾಕ್ಟಿಂಗ್ ಮಾಡಿ ಬಂದದ ಬರಲ್ಲ, ಜಲ ಹೊಡಿಯೋದು ಹೆಂಗೆ? ಬ್ಯಾಸ್ಗೆಲ್ಲ ಆನ್ ಮಡಿ ಭೂಮಿ ಗಾರ್ಕಿ ಕೂತದೆ, ಈಗ ಒಂದು ಹದಿನೈದು ದಿವಸ ಮಳೆ ಬಂದದೆ, ಆಮೇಲೆ ಮತ್ತೆ ಇದೇ ನಮ್ಮನೆ ಬ್ಯಾಸ್ಗಿದ್ದಂಗೆ ಅದೇ ಜಲ ಹೊಡಿಯೋದಿಲ್ಲಿಂದ. ಏನ ಎಲ್ಲ ಹೇಳ್ತಾರೆ, ಗರಿಯಬ್ಬದ ಬೆಳಗಿಂದ ಮಳೆ ಶುರು ಆಗ್ತದೆ ಅಂತಾರಪ್ಪ. ಔಷಧಿನಿ ಓ ನೋಡಿ ಅದು ಏನು ಮರ್ತೆ ಹೋಗಿದೆ, ನೀವು ಕೇಳಿ ಅಂತೀರಿ ಏನಂತೀರ, ನಿಮ್ಮ ಕಡೆಯಲ್ಲ ಏನು ಎರಡೆರಡು ಮೂರು ಮೂರು ಹಬ್ಬ ದೇವಸ್ಥಾನ ನಮ್ಮದು ಒಂದೇ ಸತಿ ಪಡೆದಿದ್ರೆ. ಹುಟ್ಟಿಗಿಂತ ಮುಂಚೆ ನನ್ನ ಪಾಪ ಗಡ್ಬಿಡಿ ಮಾಡಿ ಹೊರ್ದಿದ್ನಲ್ಲ, ಅದೇ ಸಯ್ಯ ಈಗ ಹೇಳ್ತಾನೆ ಇದ್ದೀನಿ, ಇನ್ನೊಂದು ಸರಿಗೆ ಮಳೆ ಶುರು ಆದರೆ ಬಿಡ್ತದೆ ಬಿಡಲ್ಲ ಹೊಡಿಯ ಅಂತೀನಿ, ಈ ನಮ್ಮ ಬಿಸಿಲು ಹೊಡಿತಾದೆ ಎಂತಕ್ಕೆ ಔಷಧಿ ಅಂತ ಕುತ್ಕೊಂಡದ್ ನೋಡಿ. ಏನಾಗ್ತದೇನೋ ನಂಗೆ ಗೊತ್ತಿಲ್ಲ, ಮಳೆ ಬಿದ್ದಮೇಲೆ ಹೊಡಿಬೇಕಪ್ಪ ಹೊಡಿದೆ. ಈಗ ಅದೇ ಗೌರಿಯಬ್ಬದ ಬೆಳಗ್ಗೆ ಎಂತ ದೀಪಾವಳಿಗೆ ಸರಿ ಮಳೆ ಅಂತಾರೆ ನೋಡಿ, ಇದ್ರೆ ಇರ್ಬೋದು ಅಲ್ಲ ಅನ್ನಕ್ಕೇನಾಗಲ್ಲ. ಹಾಂ ಹೌದ್ರಿ, ಹೋಗಿ ಬಂದು ಮಲೆನಾಡರಿಗೆ ಕೈ ಕೊಡೋದು ಈ ಮಳೆ. ಈಗ ನಾನು ಮಳೆ ಬರಬೇಕಿತ್ತು ಹೋದಾಗ ಅದೇ ನಟ್ಕೋತಿದ್ದು, ಮಳೆ ಬಂದಿದ್ರೆ ಗನಾಗ ಆಗೋದು ಒಂದು ಹೊಟ್ಟಿಗೆ ತಿನ್ನೋಕ್ಕಾಗಷ್ಟಾರು ಭತ್ತನಾರು ಬೆಳಕು ಬೆಳೀತು, ದನಿ ಹುಲ್ಲಾಗಿತ್ತು ಇಲ್ಲ, ಈಗ ಲಿಟ್ಟಿಟ್ಟೆ ಉದ್ದ ಕೇರಿ ಆಗ್ತದೆ ಹುಲ್ಲೆಲ್ಲ ಆಗ್ತದೆ. ಅದಾತಾ ಇನ್ನು ಬ್ಯಾಸ್ಗೆ ಅನ್ನಷ್ಟೊತ್ತಿಗೆ ಮಳೆ ಬರೋಕ್ಕೆ ಶುರು ಆಗ್ತದೆ, ಆವಾಗ ನಮ್ಗೆ ಅಡಿಕೆ ಕೊಯ್ಲು, ಅಡಿಕೆ ಕೊಯ್ಲು ಗೆದ್ದೆ ಕೊಯ್ಲು. ಈ ನಮ್ಮ ಗೋಳಾಟ ಮಾಡಿಟ್ಕೊಂಡಿದ್ದು ಗೆದ್ದೆ ಕೊಯ್ದು ಹಾಕೋಕ್ಕೂ ಮಳೆ ಬಂದ್ರೆ ಅದು ಏನು ತಪ್ಪುತ್ತದೆ, ಮಾತಿಲ್ಲ ಅಂದ್ಬಿಡಿ ಹಂಗೆ ಏನೋ ಆಗೋದು. ಈಗ ಅಡಿಕೆನಾರು ಹೆಂಗಾರು ಅತ್ಲಗೆ ಬೇಕಂದಾಗ ಮಾಡ್ಕೊಂಡು ರಾತ್ರಿ ಹೊತ್ತಿಗೆ ಅತ್ಲಗೆ ಹೊಗದಟ್ಟಿ ಅಂತಾರು ಹಾಕೊಂಡಾರು ಹಾಕಿಬೇಕು, ಒಂದು ಹತ್ತರಲ್ಲಿ ಒಂದು ಎಂಟು ಇತ್ತು ಏನು ತೊಂದರೆ ಇಲ್ಲ ಆಗ್ತದೆ. ಇದಾದರೆ ಗೆದ್ದೆ ಕುಯ್ದು ಹಾಕಿದ್ರ ಮೇಲೆ ಮಳೆ ಬಂದರೆ ಎಂತಕ್ಕೂ ಬರಲ್ರೆ, ಅದು ಮಕ್ಕಿ ಗೆದ್ದೆ ಆದರೆ ಹೆಂಗಾರು ಏರಿ ಮುಗ್ಚಿ ಹಾಕಿ ಎಂತಾರು ಒಂದು ಚಿಚುರಾರು ಇದು ಮಾಡ್ಕೋಬೋದೇನು, ಕಂಪದ ಗದ್ದೆ ಆದರೆ ಸುಮ್ಮನೆ ಅಂದ್ಬಿಡಿ ತರದೇ ಸುಮ್ಮನೆ. ಏನು ಧರ್ಮ ತಾತದ ಎಂತ ಆತದ ಮಾರ, ಇನ್ನು ಆವಾಗಲಿಗೆ ನೋಡ್ಕೋಬೇಕು. ಹ್ಞೂ ಗೊತ್ತಾಯ್ತು, ಹೆಸರಡಜ್ಜಿ ಬರ್ತಾರೆ, ಈಗ ಬರ್ತಾರೆ ನಿನ್ನ ದರ್ ಗುಡ್ಸಕ್ಕೆ ಹೋಗ್ಬೇಕು ಅಂತಾರೇನು, ಏನ ನೋಡ್ಬೇಕು ಸಾಕು ಇವತ್ತಿಗೆ ಸಾಕು, ಬರಲಾ ನಾಳೆ ಸಿಕ್ಕನತ್ತ ಕಾಲ ಬಿದ್ದ ಕೆಮ್ಮೊಂದು ಮಾರ.